ನಮಸ್ಕಾರ ಸ್ನೇಹಿತರೆ, ನನ್ನ ಒಂದು ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಹೇಳ್ತಾ ಇದ್ದೀನಿ. ನೀವು ನೋಡ್ತಿದ್ದೀರಾ ಭೂಮಿ ರಿಯಾಕ್ಷನ್ ಚಾನಲ್ಲು. ನಾನು ನಿಮ್ಮ ಕೃಷ್ಣಾಚಾರಿ. ಸೊ ನಾವಿವತ್ತು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ರೈಲ್ವೆ ಕಂಪ್ಯಾರಿಸನ್ನ ನಾವು ನೋಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋ ಬಂದ್ಬಿಟ್ಟು ಆಪ್ಕೆ ಫ್ಯಾಕ್ಟ್ಸ್ ಅಂತ ಹೇಳೋ ಒಂದು ಚಾನಲ್ಲು, ಅದರ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿದ್ದೀವಿ, ಅದನ್ನು ಹೋಗಿ ನೀವು ಒರಿಜಿನಲ್ ವಿಡಿಯೋ ಕೂಡ ನೋಡ್ಬೋದು. ಅವರ ಒಂದು ವಿಡಿಯೋನ ನಾವು ನೋಡ್ತಾ ಇದ್ದೀವಿ, ಇಂಡಿಯಾ ಮತ್ತು ಪಾಕಿಸ್ತಾನದ ರೈಲ್ವೆ ಕಂಪ್ಯಾರಿಸನ್. ಸೊ ರೈಲ್ವೆನಲ್ಲಿ ಯಾವ ಥರ ಇಂಡಿಯಾನಲ್ಲಿದೆ ಮತ್ತು ಪಾಕಿಸ್ತಾನಲ್ಲಿದೆ ಅಂತ. ಸೊ ವಿಡಿಯೋ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ, ಬನ್ನಿ ಶುರು ಮಾಡೋಣ. ಶುರು ಮಾಡ್ತಾ ಇದ್ದೀನಿ. ಓಕೆ, ಸೊ ರೈಲ್ವೆ ಲೈನ್ ನಮ್ಮದು ಜಾಸ್ತಿ ಇದೆ ಪಾಕಿಸ್ತಾನಕ್ಕೆ ಕಂಪೇರ್ ಮಾಡಿದ್ರೆ, ಬಟ್ ರೈಲ್ವೆ ಕ್ವಾಲಿಟಿ ಯಾವ ಥರ ಇದೆ ಅಂತ ವಿಡಿಯೋ ನೋಡೋಣ. ಇಂಡಿಯನ್ ರೈಲ್ವೇಸ್ ವರ್ಸಸ್ ಪಾಕಿಸ್ತಾನ್ ರೈಲ್ವೇಸ್. ಫಾಸ್ಟೆಸ್ಟ್ ಟ್ರೈನ್ ಇನ್ ಇಂಡಿಯಾ, ಟ್ರೈನ್ 18, ಸ್ಪೀಡ್ 180 ಕಿಲೋಮೀಟರ್ ಅಂತ. ಓಕೆ, ಇದು ಒಂದೇ ಭಾರತ್ ಅಲ್ಲ? ಒಂದೇ ಭಾರತ್. 180 ಕಿಲೋಮೀಟರ್ಸ್ ಪರ್ ಅವರ್. ಇದೆಲ್ಲ ರನ್ನಿಂಗಲ್ಲಿ ಇದೆಯಲ್ಲ ಅಲ್ಲಿ? ಇದು ಟೆಸ್ಟ್ ಆಯ್ತಲ್ಲ, ಟೆಸ್ಟ್ ಆಗಿದೆ, ಇನ್ನೂ ಬಿಟ್ಟಿಲ್ಲ. ಇದಕ್ಕೆ ರೂಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸಕಲ ಆಯ್ತಲ್ಲ. ಓಹೋ, ಮೂವಬಲ್ ಸೀಟ್ಸು, ಲಾಕಿಂಗು, ಅಡ್ಜಸ್ಟಬಲ್. ಓಕೆ, ವಾಶ್ರೂಮ್ಸ್ ಎಲ್ಲ ಇದೆ. ತುಂಬ ಹೈಟೆಕ್ ಆಗಿದೆ. ಎಲ್ಲ ಟ್ರೈನ್ಸ್ ಇದೇ ಥರ ಇದೆ. ಅನ್ನೋದ್ರ ಫಾಸ್ಟೆಸ್ಟ್ ಟ್ರೈನ್ ಇದೆಯಾ? ಯಾವುದು? ಅಲ್ಲ, ಅದೇ ಇದಕ್ಕಿಂತ ಫಾಸ್ಟೆಸ್ಟಾ? ಅಲ್ಲ, ಇನ್ನೊಂದು ಇದು 160 ಕಿಲೋಮೀಟರ್. ಯಾವುದು? 160. ಅದು 180, ಇದು 160 ಕಿಲೋಮೀಟ್ರ್. ಗತಿಮ್ಯಾನ್ ಎಕ್ಸ್ಪ್ರೆಸ್ ಅಂತ ಇದೆ. ಗತಿಮ್ಯಾನ್ ಎಕ್ಸ್ಪ್ರೆಸ್. ಇದು 160 ಕಿಲೋಮೀಟರ್ಸ್. ಓಕೆ, ಪಾಕಿಸ್ತಾನ 120 ಕಿಲೋಮೀಟರ್. 120 ಕಿಲೋಮೀಟರ್ ಫಾಸ್ಟ್. ಇದು ಪಾಕಿಸ್ತಾನ. ಮೆಟ್ರೋ ಟ್ರೈನ್ ಇದೆ. ಇದು ಮೆಟ್ರೋ ಮತ್ತು ಇದು ಎರಡೂ ತೋರಿಸಿದ್ದಾರೆ. ಎರಡು ಟ್ರೈನ್ಗಳು ತೋರಿಸಿದೆ, ಟೋಟಲ್ ಟ್ರೈನ್. ಇದು ಡೆಲ್ಲಿ ಟು ಮೆಟ್ರೋ. ರೈಲ್ವೇಸ್, ಟೋಟಲ್ ರೈಲ್ವೇಸ್ ಕಂಪ್ಯಾರಿಸನ್. ಡೆಲ್ಲಿ ಮೆಟ್ರೋ. ಮುಂಬೈ ಮೆಟ್ರೋ. ಮೆಟ್ರೋ ಎಲ್ಲ ಚೆನ್ನಾಗಿದೆ. ಕೋಲ್ಕತ್ತಾ ಮೆಟ್ರೋ. ಬೆಂಗಳೂರು. ನಮ್ಮ ಮೆಟ್ರೋ. ನಮ್ಮೂರು ಮೆಟ್ರೋ. ಹೈದರಾಬಾದ್. ಕೇರಳ. ಕೇರಳ.
ಮೆಟ್ರೋ ಇನ್ 14 cities, 26 city in under construction. ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಟೋಟಲ್ 30 cities ಅಲ್ಲೂ ಇದೆ ಅನ್ಸುತ್ತೆ. ಮೆಟ್ರೋ ಇನ್ ಪಾಕಿಸ್ತಾನ್. ಲಾಹೋರ್ ಆರೆಂಜ್ ಲೈನ್ ಮೆಟ್ರೋ. ಲಾಹೋರಲ್ಲಿ ಮಾತ್ರ ಇರೋದು ಅನ್ಸುತ್ತೆ. ಲಾಹೋರಲ್ಲಿ ಮಾತ್ರ ಇರೋದು ಅನ್ಸುತ್ತೆ. ಲಾಜಿಸ್ಟಿಕ್ಸ್ ಕ್ಯಾರಿ ಮಾಡೋದು, ಗೂಡ್ಸ್ ಗೂಡ್ಸ್. ಫ್ರೈಟ್ ಟ್ರೈನ್ ಇನ್ ಇಂಡಿಯಾ. ಇದು ಸರ್ ಕಂಟೈನರ್ಸ್ ಕಂಟೈನರ್ ಗುಡ್ಸ್ ಕಂಟೈನರ್ ಹೋಗ್ತಲ್ಲ ಇದೆ. ಇದು ಜಾಸ್ತಿ ಉದ್ದ ಫ್ರೈಟ್ ಟ್ರೈನ್ಸ್, ಬಟ್ ಅಷ್ಟು ಎಳ್ಕೊಂಡು ಹೋಗುತ್ತಲ್ಲ ಅದು ಟ್ರೈನ್ಸ್. ಹೋಗ್ತಲ್ಲ ಇದೆ. ಒಂದು 60-70 ಬೋಗಿ ಇದೆ. 60-70 ಬೋಗಿಗಳಿದೆಯಾ? ಜಾಸ್ತಿ ಇದೆಯಾ? ನಮ್ಮ ಅಷ್ಟು ಚಿಕ್ಕ ಚಿಕ್ಕದು ಬರ್ತದೆ. ಇದಾ ಟ್ರಾಮ? ಎಲ್ಲಿದೆ ಅದು? ಇದು ಬಾಂಬೆದು ಇರ್ಬೇಕು ಅನ್ಸುತ್ತೆ. ಹೌದಾ? ನಾನು ನೋಡಲ್ಲ. ಇದು ಬಾಂಬೆದು ಇರಬೇಕು, ಇಲ್ಲ ಕಲ್ಕತ್ತಾದ ಇರಬೇಕು. ಕೋಲ್ಕತ್ತಾ ಇರ್ತೈತೆ ಅನ್ಸುತ್ತೆ. ಅಲ್ಲಿ ಇಲ್ಲ ಬಾಂಬೆದು, ಎರಡು ಕಡೆಯಲ್ಲ ಟ್ರಾಮ್ಸ್. ಇದು ಚೆನ್ನಾಗಿರ್ತೈತೆ ಅಲ್ಲ? ಸಿಟಿ ಒಳಗಡೆ ಹಾಕಿದ್ರು. ಪಾಕಿಸ್ತಾನ. ಮೋನೋ ರೈಲ್ ಇನ್ ಇಂಡಿಯಾ. ಮೋನೋ ರೈಲ್ ಬರೋದ್ಯಾ ಇಂಡಿಯಾದಲ್ಲಿ? ಎಲ್ಲಿ ಇದೆ? ಮುಂಬೈನಲ್ಲಿ. ಓಕೆ, ಮುಂಬೈನಲ್ಲಿ ಇದೆ ಮೋನೋ ರೈಲ್. ಮುಂಬೈ ಮೋನೋ ರೈಲ್. ಮೋನೋ ರೈಲ್ ಕೆಳಗಡೆ ನೇತಾಕೊಂಡು ಹೋಗ್ಬೇಕು ತಾನೆ? ಇರಲ್ಲ ಹಂಗೆ. ಮೋನೋ ರೈಲ್ ಇಲ್ಲ ಪಾಕಿಸ್ತಾನ. ಓಕೆ, ವಿಡಿಯೋ ಎಂಡ್. ಓಕೆ, ಸೊ ವಿಡಿಯೋ ಎಂಡ್ ಆಯಿತು. ಚೆನ್ನಾಗಿತ್ತು ನೋಡೋದಕ್ಕೆ, ವಿಡಿಯೋ ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವು ಕೂಡ ಆಪ್ಕೆ ಫ್ಯಾಕ್ಟ್ಸ್ ಅಲ್ಲಿ ಹೋಗಿ ಈ ಒಂದು ವಿಡಿಯೋನ ನೋಡ್ಕೋಬೋದು. ಸೊ ನನಗನ್ಸಿದ್ದೇನಂತಂದರೆ ಇಂಡಿಯನ್ ರೈಲ್ವೆ ತುಂಬ ಚೆನ್ನಾಗಿದೆ, ತುಂಬ ಬೆಟರ್ ಆಗ್ತಾ ಇದೆ. ಸೊ ವಂದೇ ಭಾರತ್ ರೀಸೆಂಟಾಗಿ ಲಾಂಚ್ ಆಗಿದೆ. ವಂದೇ ಭಾರತ್ ಟ್ರೈನು ಒಳಗಡೆ ನೋಡೋದಕ್ಕಂತೂ ಸಕ್ಕತ್ತಾಗಿತ್ತು. ಒಂದು ಅದ್ಭುತವಾಗಿದೆ. ಒಂದು ಒಳ್ಳೆ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಕುಷನ್ ಚೇರ್ಸ್ ಆಗಿರ್ಬೋದು, ಮತ್ತು ಅದರ ಒಂದು ವಾಶ್ರೂಮ್ ಫೆಸಿಲಿಟೀಸ್ ಆಗಿರ್ಬೋದು, ಮಿಕ್ಕಿದ್ದೆಲ್ಲ ಅದು ನೋಡಿದ್ರೆ ಏನೇನಿತ್ತು ಅಂತ ತುಂಬ ಚೆನ್ನಾಗಿದೆ. ಮತ್ತು ಅದರ ಸ್ಪೀಡ್ ಕೂಡ ಆಗಿದೆ. ಹೈಟೆಕ್ ಆಗಿದೆ. ಅದರ ಒಂದು ಸ್ಪೀಡ್ ಟೆಸ್ಟ್ ಕೂಡ ಮಾಡಿದ್ರು. ಅದು ನೀರು ಗ್ಲಾಸ್ ಕೂಡ ಗ್ಲಾಸಲ್ಲಿರೋ ನೀರು ಚೆಲ್ಲಲ್ಲ, ಅಷ್ಟು ಸ್ಪೀಡ್ ಹೋದರೂ ಕೂಡ ಆ ಥರ ಇದೆ. ಅಷ್ಟು ಕ್ವಾಲಿಟಿಯಾಗಿ ಬಿಲ್ಡ್ ಮಾಡಿದ್ದಾರೆ. ಸೊ ಇಂಡಿಯನ್ ರೈಲ್ವೆ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಪಾಕಿಸ್ತಾನ್ ರೈಲ್ವೆಗೆ ಕಂಪೇರ್ ಮಾಡಿದ್ರೆ ಇಂಡಿಯನ್ ರೈಲ್ವೆಯ ಒಂದು ಲೆಂತ್ ಕೂಡ ನಮ್ಮದು ಜಾಸ್ತಿ ಇದೆ. ನಮ್ಮದು ಯಾಕಂದರೆ ನಮ್ಮದು ದೊಡ್ಡ ಕಂಟ್ರಿ ಆಗಿರೋದ್ರಿಂದ ಸೊ ಅದು ಲೆಂತ್ ಕೂಡ ಜಾಸ್ತಿ ಇದೆ. ಮತ್ತು ತುಂಬ ಟ್ರೈನ್ಸಲ್ಲಿ ಕ್ವಾಲಿಟಿನೂ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಇಂಡಿಯನ್ ರೈಲ್ವೆ ಬಗ್ಗೆ ಯಾವುದೇ ಮಾತಿಲ್ಲ. ಒಂದು ಒಳ್ಳೆ ಬೆಸ್ಟ್ ಇದು. ಟ್ರೈನ್ಸ್ ಅಂತೂ ನಾರ್ಮಲ್ ಆಗಿ ಚೆನ್ನಾಗಿತ್ತು, ಇವಾಗ ಇನ್ನೂ ಇಂಪ್ರೂವ್ಮೆಂಟ್ಸ್ ಆಗ್ತಾಯಿದೆ. ಮತ್ತು ಇವಾಗ ಟ್ರೈನ್ ಸ್ಟೇಷನ್ಸ್ ಅಂತೂ ಸಕ್ಕತ್ತಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಲೋಕಲ್ ಸ್ಟೇಷನ್ಸ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಸೊ ಡಿಸ್ಟ್ರಿಕ್ಟ್ ವೈಸಲ್ಲೂ ತುಂಬ ಚೆನ್ನಾಗಿ
ಇಂಪ್ರೂವ್ ಮಾಡ್ತಾ ಇದ್ದಾರೆ. ಹೌದೌದು, ಇಂಡಿಯನ್ ರೈಲ್ವೆ ಗ್ರೋ ಆಗ್ತಾ ಇದೆ, ಅದಂತೂ ಸಖತ್ತಾಗಿದೆ. ಇಂಡಿಯನ್ ರೈಲ್ವೆ ಬಗ್ಗೆ ಮಾತಿಲ್ಲ. ಅದೇ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಪಾಕಿಸ್ತಾನಕ್ಕೂ ಇಂಡಿಯಾಕ್ಕೂ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ. ಅದೇ ಕೆಲವೊಂದು ಅಂದರೆ ಈಗ ಮೋನೋ ರೈಲ್ ಇಲ್ಲ ಅವ್ರ ಹತ್ರ, ನಮ್ಮ ಹತ್ರ ಮೋನೋ ರೈಲ್ ಇದೆ. ಟ್ರಾಮ್ ಇಲ್ಲ, ಮೋನೋ ರೈಲ್ ಇಲ್ಲ. ಮತ್ತು ಕೆಲವೊಂದು ವಿಡಿಯೋಗಳಲ್ಲಿ ಅವ್ರದ್ದು ಪಾಕಿಸ್ತಾನ ವಿಡಿಯೋಗಳಲ್ಲಿ ನೋಡಿದಾಗ ರೈಲ್ವೆ ಸಿಸ್ಟಮೇ ತುಂಬ ಕಡಿಮೆ ಇದೆ. ಸೊ ಹಳೆ ಕೋಚ್ಗಳು ಹಳೆ ಇದನ್ನೇ ಇಟ್ಕೊಂಡಿದ್ದಾರೆ ಅಂತ ಅವರು ಮಾತಾಡ್ತಾರೆ. ನಾವಂತೂ ನೋಡಿಲ್ಲ. ನಮ್ಮ ಇಂಡಿಯಾನಲ್ಲಂತೂ ತುಂಬಾ ಇಂಪ್ರೂವ್ಮೆಂಟ್ಸ್ ಬರ್ತಾ ಇದೆ. ನಮ್ಮ ಹತ್ರ ಅದು ಹಳೆ ಕೋಚ್ಗಳಿಲ್ಲ, ಅದರಲ್ಲಿದ್ರು. ಈಗ ನಾವು ಈ ವಿಡಿಯೋಕ್ಕೆ ಬರೋದಾದ್ರೆ, ಅಲ್ಲಿ ಬಿಟ್ಟು ಈ ವಿಡಿಯೋಕ್ಕೆ ಬರೋದಾದ್ರೆ, ಮುಖ್ಯವಾಗಿ ಈ ವಿಡಿಯೋದಲ್ಲಿ ಕಂಪ್ಯಾರಿಸನ್ ಮಾಡಿದ್ದಾರೆ ತುಂಬಾ. ಅಂದರೆ ಆಲ್ಮೋಸ್ಟ್ ನಮಗೂ ಅವ್ರಿಗೂ ಕಂಪ್ಯಾರಿಸನ್ ಆಗಲ್ಲ ಅಷ್ಟು ಸುಲಭ. ಯಾಕಂದ್ರೆ ನಮ್ಮದು ಏನಂದರೆ ದೊಡ್ಡ ಲೇಔಟ್ಸ್ ಇದೆ, ನಮ್ದು ಏರಿಯಾ ಇದೆ. ಮತ್ತು ಇನ್ನೊಂದು ನಮ್ಮ ಒಂದು ಪಾಪ್ಯುಲೇಷನ್ ಜಾಸ್ತಿ ಇದೆ. ಮತ್ತು ನಮ್ಮ ಈ ಇತ್ತೀಚಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಿರೋದ್ರಿಂದ, ಫಾಸ್ಟಾಗಿ ಗ್ರೋತ್ ಜಾಸ್ತಿ ಆಗ್ತಿರೋದ್ರಿಂದ ನಮ್ಗೆ ಅವ್ರಿಗೂ ಕಂಪ್ಯಾರಿಸನ್ ಕ್ವಾಲಿಟಿ ಬಿಲ್ಡ್ ಆಗ್ತಿದೆ ನಮ್ಮ ಒಂದು ರೈಲ್ವೆ. ನಾನು ನೋಡಿರ್ಬೇಕಾದ್ರೆ ಈ ವಿಡಿಯೋದಲ್ಲಿ ಅವ್ರೇನು ಅಂತ ಎಫರ್ಟ್ ಆಗ್ತಿಲ್ಲ ಅನ್ಕೊಂತೀನಿ. ಎಫರ್ಟ್ ಅಂದರೆ ಕ್ವಾಲಿಟಿನ ಮೇಂಟೈನ್ ಮಾಡ್ತಿಲ್ಲ ಅನ್ಕೊಂತೀನಿ. ಮೇಂಟೈನ್ ಮಾಡ್ತಿಲ್ಲ ಅಥವಾ ಇನ್ನೂ ಇಂಪ್ರೂವೈಸ್ ಮಾಡೋಕ್ಕೆ ಕಡೆ ಗಮನ ಕೊಡ್ತಾ ಇಲ್ಲ ಅಂತ ಅನ್ಕೊಂತೀನಿ ಪಾಕಿಸ್ತಾನದಲ್ಲಿ. ಗೊತ್ತಿಲ್ಲ ನನಗೇನಂತ. ಇಲ್ಲಿ ವಿಡಿಯೋ ನೋಡಿದ ಪ್ರಕಾರ ನನಗೆ ಅನಿಸಿದ್ದು ನಮ್ಮದು ಇಂಪ್ರೂವೈಸ್ ಆಗ್ತದೆ. ಈಗ ಒಂದೇ ಭಾರತ್ ಅನ್ನೋ ಒಂದು ಟ್ರೈನು ವರ್ಗೂ ಬಂದಿದೆ, 180 ಕಿಲೋಮೀಟ್ರು. ಮೆಟ್ರೋ ಎಲ್ಲ ಆಲ್ಮೋಸ್ಟ್ ನಮ್ಮೆಲ್ಲ ಸಿಟಿಗಳಲ್ಲಿದೆ ಮೆಟ್ರೋ. ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮೆಟ್ರೋ ಆಲ್ಮೋಸ್ಟ್ ಎಲ್ಲ 30 ಇದರಲ್ಲೂ 30 ಸಿಟೀಸಲ್ಲಿ ಬಿಲ್ಡ್ ಆಗ್ತಿದೆ. 14 ಸಿಟೀಸಲ್ಲಿದೆ ಮೇಜರ್ ಸಿಟೀಸಲ್ಲಿ, ಇನ್ನು 30 ಸಿಟೀಸಲ್ಲಿ ಬಿಲ್ಡ್ ಆಗ್ತಿದೆ. ಸೊ ಹೋಗ್ತಾ ಇನ್ನೂ ಗ್ರೋತ್ ಜಾಸ್ತಿ ಆಗುತ್ತೆ. ಚೆನ್ನಾಗಿದೆ ಇಂಡಿಯನ್ ಸರ್ವಿಸ್. ರೈಲ್ವೆ ಬಗ್ಗೆ ಮಾತಾಡೋಂಗಿಲ್ಲ, ರೈಲ್ವೆ ಇಸ್ ಗೋಯಿಂಗ್ ಗುಡ್. ನನಗೆ ಇಂಡಿಯನ್ ರೈಲ್ವೆ ಬಗ್ಗೆ ತುಂಬ ಹೆಮ್ಮೆ ಇದೆ. ಅದೇ ಕಂಪ್ಯಾರಿಸನಲ್ಲಿ ಅದೇ ಅಂದರೆ ಮೆಟ್ರೋ ಒಂದೇ ಒಂದು ಸಿಟಿಲಿದೆ ಅವರಲ್ಲಿ. ನಮ್ಮಲ್ಲಿ ತುಂಬ ಸಿಟಿಗಳಲ್ಲಿ ಮೆಟ್ರೋ ಇದೆ. ಟ್ರಾಮು ನಮ್ಮ ಒಂದು ಸಿಟಿಲಿದೆ ಒಂದು ಕಡೆ ನಮ್ಮ ಇಂಡಿಯಾಗೆ, ಬಟ್ ಅವ್ರ ಟ್ರಾಮ್ ಏನಿಲ್ಲ. ಅದೇ ಮೋನೋ ರೈಲು ನಮ್ಮಲ್ಲಿ ಮುಂಬೈನಲ್ಲಿದೆ, ಅವರಲ್ಲಿ ಮೋನೋ ರೈಲ್ ಇಲ್ಲ ಕಂಪ್ಯಾರಿಸನಲ್ಲಿ. ಸೊ ಅವ್ರ ಸ್ಪೀಡು 120 ಕಿಲೋಮೀಟ್ರ್ ಸ್ಪೀಡ್ ಅಂದರೆ 120 ಕಿಲೋಮೀಟ್ರ್, ನಮ್ಮದು 180 ಕಿಲೋಮೀಟ್ರ್. ಚೆನ್ನಾಗಿತ್ತು. ನಿಮ್ಗೆ ಅನಿಸ್ತು ಈ ವಿಡಿಯೋನಲ್ಲಿ? ಈ ವಿಡಿಯೋ ನೋಡಿ ನಿಮಗೆ ಇಂಡಿಯನ್ ರೈಲ್ವೆ ಮತ್ತು ಪಾಕಿಸ್ತಾನ ರೈಲ್ವೆ ಬಗ್ಗೆ ನಿಮ್ಮ ಒಂದು ಕಮೆಂಟ್ನ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಅಲ್ಲಿವರೆಗೂ ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀವಿ ಅಂತ ಹೇಳ್ತಾ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.